ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಜ್ಯೋತ್ಸ್ನಾ ಅಂತ. ನಾನು ಪಾರ್ಥ ಡೆಂಟಲ್ ವಿಜಯಬಾಂಗ್ ಕಾಲೋನಿ BTM 4th stage ಬ್ರಾಂಚಲ್ಲಿ ರೆಸಿಡೆಂಟ್ ಡಾಕ್ಟರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಸೊ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ಪಾರ್ಥ ಡೆಂಟಲ್ ಒನ್ ಆಫ್ ದ ಫೇಮಸ್ ಗ್ರೋಯಿಂಗ್ ಆರ್ಗನೈಸೇಷನ್ ಇಡೀ ಸೌತ್ ಇಂಡಿಯಾದಲ್ಲೇ. ಸೊ ಸೌತ್ ಇಂಡಿಯಾದಲ್ಲಿ ತೊಗೊಂಡ್ರೆ 3 ಸ್ಟೇಟ್ಸಲ್ಲಿ ಇದು ಎಸ್ಟಾಬ್ಲಿಷ್ ಆಗಿದೆ. ಅದು ಒಂದು ಬಂದು ತೆಲಂಗಾಣ, ಸೆಕೆಂಡ್ ಆಂಧ್ರ ಪ್ರದೇಶ, ಹಾಗೂ ಮೂರನೇದು ಕರ್ನಾಟಕ. ಕರ್ನಾಟಕದಲ್ಲಿ ತೊಗೊಂಡ್ರೆ ನಮ್ಮ ಬ್ಯಾಂಗ್ಳೂರಲ್ಲಿ ನೀವು ನಿಯರ್ಲಿ 21 ಬ್ರಾಂಚಸ್ ಅಥವಾ 21 ಶಾಖೆಗಳನ್ನು ನೋಡ್ಬೋದು. ಅದರಲ್ಲಿ ನಮ್ಮ ಈ BTM 4th stage ಬ್ರಾಂಚ್ ಕೂಡ ಒಂದು. ಸೊ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಎನಿ ಟೈಮ್ ನೀವು ಕಾಲ್ ಮಾಡ್ಬೋದು. ಅಂದರೆ ವಾರದ ಪ್ರತಿದಿನ ಇದು ಓಪನ್ ಇರುತ್ತೆ. ಸೊ ಟೈಮಿಂಗ್ಸ್ ಬಂದು 10 to 2 o'clock ಅಥವಾ 10 to 2 o'clock, ಹಾಗೂ ಸಂಜೆ 4 to 9 ಅಥವಾ 4 to 9 or 9 o'clock. ಸೊ ನೀವು ಯಾವುದೇ ರೀತಿ ತೊಂದರೆ ಇದ್ದಲ್ಲಿ ನೀವು ಅಥವಾ ಏನಾದರೂ ನಿಮ್ಮ ಪ್ರಶ್ನೆಗಳಿದ್ದಲ್ಲಿ ನೀವು ಕಾಲ್ ಮಾಡಬೇಕಾಗಿರೋ ನಂಬರ್ ಬಂದು 0804952530. ಸೊ ಈ ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಂಡು ಡಾಕ್ಟರ್ಸ್ನ ನೀವು ಮೀಟ್ ಮಾಡುವುದು. ನಮ್ಮ ಬ್ರ್ಯಾಂಚಲ್ಲಿ ನಾವು ಇಬ್ಬರು ಡಾಕ್ಟರ್ಸ್ ಇದ್ದೀವಿ. ಸೊ ಒಬ್ಬರು ಸೀನಿಯರ್ ಕಾಸ್ಮೆಟಿಕ್ ಸರ್ಜನ್ ಇದ್ದಾರೆ, ಇನ್ನೊಂದು ನಾನು ರೆಸಿಡೆಂಟ್ ಡಾಕ್ಟರ್ ಇದ್ದೀನಿ. ಸೊ ಇಡೀ ನಮ್ಮ ಪಾರ್ಥ ಡೆಂಟಲಲ್ಲಿ 300+ ಸ್ಪೆಷಲಿಸ್ಟ್ಗಳಿದ್ದಾರೆ. ಸೊ ನಿಮ್ಮ ಯಾವುದೇ ರೀತಿಯಾದ ತೊಂದರೆಗೂ ನಾವು ಕಾಯಿಸಲ್ಲ. ಪ್ರತಿಯೊಂದು ತೊಂದರೆಗೂ ಅದೇ ತಕ್ಕಂಥ ಡಾಕ್ಟರ್ಸ್ ಇದ್ದಾರೆ. ಸೊ ಬಂದು ನಿಮ್ಮ ಟ್ರೀಟ್ಮೆಂಟ್ ಮಾಡಿಕೊಡ್ತಾರೆ. ಸೊ ದಟ್ ನಿಮಗೂ ಟೈಮ್ ಸೇವ್ ಆಗುತ್ತೆ, ಆಮೇಲೆ ನಿಮ್ಮ ಟ್ರೀಟ್ಮೆಂಟ್ ಕೂಡ ಪರ್ಫೆಕ್ಟಾಗುತ್ತೆ. ಆ ತಕ್ಕಂಥ ಸ್ಪೆಷಲಿಸ್ಟೇ ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ನಿಮಗೂ ಕೂಡ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ನಾನು ಹಿಂದೆ ಎಲ್ಲ ಒಸಡಿನ ತೊಂದರೆ ಬಗ್ಗೆ ಮಾತಾಡಿದ್ದೆ, ಹಲ್ಲಿನ ಗುಲ್ಕಲ್ ಬಗ್ಗೆ ಮಾತಾಡಿದ್ದೆ. ಸೊ ಇವತ್ತು ನಾನು ಏನು ಮಾತಾಡಬೇಕು ಅಂತ ಬಯಸ್ತಾ ಇದ್ದೀನಿ ಅಂದರೆ, ಇದನ್ನು ಇಂಗ್ಲೀಷಲ್ಲಿ ಪಿಟ್ ಆ್ಯಂಡ್ ಫಿಷರ್ಸ್ ಅಂತ ಹೇಳ್ಬೋದು. ಈ ಪಿಟ್ ಆ್ಯಂಡ್ ಫಿಷರ್ ನಮ್ಮ ಪ್ರತಿಯೊಂದು ಹಲ್ಲಲ್ಲೂ ನಾವು ನೋಡಬಹುದು, ಹಾಗೂ ಇದರಿಂದ ಪಿಟ್ ಆ್ಯಂಡ್ ಫಿಷರ್ ಕೇರಿಸ್ ಆಗಿ ಹಲ್ಲು ಉಳ್ಕಲಾಗೋ ಸಾಧ್ಯತೆಗಳು ಕೂಡ ಜಾಸ್ತಿ ಇರುತ್ತೆ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಈ ಪಿಟ್ ಆ್ಯಂಡ್ ಫಿಷರ್ಸ್ ನಾವು ಕಾಣ್ಬೋದು. ಸೊ ಬನ್ನಿ, ನಿಮಗೆ ಒಂದು ಕ್ವಶನ್ ಮಾರ್ಕ್ ಬಂದಿರಬೇಕು, ಏನಪ್ಪ ಈ ಪಿಟ್ ಆ್ಯಂಡ್ ಫಿಷರ್ಸ್ ಅಂದರೆ, ನಾನು ನಿಮ್ಗೆ ತೋರಿಸ್ತೀನಿ ಇಮೇಜ್ ಅದು ಹೇಗೆ ಕಾಣುತ್ತೆ ಅಂತ. ಸೊ ಬನ್ನಿ. ಸೊ ಈ ಇಮೇಜಲ್ಲಿ ನೀವು ನೋಡ್ಬೋದು, ಇದು ನಮ್ಮ ಹಿಂಭಾಗದ ಹಲ್ಲು. ಸೊ ಮೋಲಾರ್ ಟೂತ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಾವೇನು ನೋಡ್ತಾ ಇದ್ದೀವಲ್ಲ, ಇಲ್ಲಿ ಗುಣಿ ಥರ ಕಾಣಿಸ್ತಿದೆಯಲ್ಲ ನಿಮಗೆ, ಇದನ್ನೆಲ್ಲ ನಾವು ಕಸ್ಪ್ ಅಂತ ಹೇಳ್ತೀವಿ. ಸೊ ಎರಡು ಕಸ್ಪ್ ಮಧ್ಯ ಜಾಯಿನ್ ಆಗ್ತಾ ಇರೋ ಮಧ್ಯ ಈ ಗುಣಿ ಥರ ಏನು ಕಾಣ್ತಿದೆಯಲ್ಲ, ಇದನ್ನೇ ನಾವು ಪಿಚ್ ಅಂತೀವಿ. ಈ ರೇಖೆಗಳನ್ನು ನಾವು ಫಿಷರ್ ಅಂತೀವಿ, ಓಕೆನಾ. ಸೊ ಇದು ಒಂದು ನಮಗೆ ವರ್ಟಿಕಲ್ ಆಗಿ ನೋಡ್ಬೋದು, ಇದು ಹಾರಿಜೆಂಟಲ್ ಆಗಿ ಚಿಕ್ಕ ಚಿಕ್ಕದಾಗು ನೋಡ್ಬೋದು. ಇದು ಸ್ವಲ್ಪ ದೊಡ್ಡದಾಗಿರುತ್ತೆ, ಇದೆಲ್ಲ ಚಿಕ್ಕದಾಗಿ ಲ್ಯಾಟ್ರಲ್ ಫಿಷರ್ಸ್ ಅಂತ ನಾವು ಹೇಳ್ಕೋಬೋದು. ಇದನ್ನು ಪಿಟ್ಸ್ ಅಂತ ನಾವು ಹೇಳ್ಬೋದು. ಸೊ ಏನಾಗುತ್ತೆ, ಸಾಮಾನ್ಯವಾಗಿ ನಾವು ಬ್ರಷ್ ಮಾಡಿದಾಗ ಎಲ್ಲನೂ ಓಕೆ, ನಾವು ಎಷ್ಟು ನೀಟಾಗಿ ಬ್ರಷ್ ಮಾಡಿದ್ರು ಇಂತಹ ಸಂಧಿಗಳಲ್ಲಿ ಬ್ರಷ್ ಹೋಗದ ಕಾರಣ ಸೊ ಆಹಾರ ಪದಾರ್ಥ ಶೇಖರಣೆ ಆಗೋ ಚಾನ್ಸಸ್ ತುಂಬ ಜಾಸ್ತಿನೇ ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಬ್ರಷ್ ಮಾಡದೆ ಕ್ರಮೇಣ ಅಲ್ಲಿ ಆಹಾರ ಡೆಪಾಸಿಟ್ ಆಗ್ತಾ ಅಥವಾ ಶೇಖರಣೆ ಆಗ್ತಾ ಅಲ್ಲಿ ಉಳ್ಕಲಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬನ್ನಿ, ನಾನು ನೆಕ್ಸ್ಟ್ ಇಮೇಜಲ್ಲಿ ಕೂಡ ನಿಮಗೆ ತೋರಿಸ್ತೀನಿ. ಸೊ ನಾವು ಈ ಭಾಗದಲ್ಲೂ ಕೂಡ ನೋಡ್ಬೋದು ಅಲ್ಲಿನ ಇದು ಪಿಟ್ ಆ್ಯಂಡ್ ಫಿಷರ್ ಯಾವ ರೀತಿ ನಿಮಗೆ ಕಾಣಿಸ್ತಿದೆ ಅಂತ. ಸೊ ಈ ಪಿಟ್ ಆ್ಯಂಡ್ ಫಿಷರು ಪ್ರತಿಯೊಂದು ಹಲ್ಲಲ್ಲೂ ಕಾಣುತ್ತೆ ಇಲ್ಲಿ. ಸೊ ನಿಮಗೆ ಇದು ಪ್ರೀಮೋಲರ್ಸ್ ಆಗ್ಬೋದು, ಪ್ರೀಮೋಲರ್ಸಲ್ಲೂ ಕೂಡ ಕಾಣುತ್ತೆ. ಇದೇನು ಗ್ರೂವ್ ಇದೆಯಲ್ಲ, ದಿಸ್ ಆಲ್ ಅ ಫಿಷರ್, ಇದನ್ನು ಪಿಟ್ ಅಂತ ಹೇಳ್ತೀವಿ. ಇಲ್ಲಿ ಕೂಡ ನಾನೇನು ನಿಮಗೆ ಪೆನ್ಸಿಲ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಪಿಟ್ ಆ್ಯಂಡ್ ಫಿಷರ್ಸ್ ಅಂತ ಹೇಳ್ಬೋದು. ಇನ್ನು ಹಿಂದಿನ ಹಲ್ಲು ತೊಗೊಂಡ್ರೆ ಈಗ ನಾನೇನು ಪೆನ್ಸಿಲ್ ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಇದು ಕೂಡ ಪಿಟ್ ಆ್ಯಂಡ್ ಫಿಷರ್ ಆಗುತ್ತೆ. ಸೊ ನಾವು ಬ್ರಷ್ ಏನಾಗುತ್ತೆ, ನಾವು ಬ್ರಷ್ ಮಾಡುವಾಗ ಒಂದೊಂದು ಸರಿ ಈ ಭಾಗದಲ್ಲಿ ಬ್ರಷ್ ಹೋಗ್ದಲೇ ಇರಬಹುದು. ಸೊ ಆಹಾರ ಶೇಖರಣೆಯಾಗಿ ಉಳ್ಕಲಾಗೋ ಸಾಧ್ಯತೆ ಇರುತ್ತೆ. ಸೊ ಇವಾಗ ನಾನು ಏನು ಹೇಳ್ತೀನಪ್ಪ ಇದರಿಂದ ಅಂದರೆ, ಸೊ ಈ ಥರ ಆದಾಗ ಇದನ್ನು ನಾವು ತಡೆಗಟ್ಟಬಹುದು. ಯು ಆಲ್ ನೋ ದಟ್ ಪ್ರಿವೆನ್ಷನ್ ಈಸ್ ಆಲ್ವೇಸ್ ಬೆಟರ್ ದೆನ್ ಕ್ಯೂರ್ ಅಲ್ವಾ. ಪ್ರಾಬ್ಲಮ್ ಬರೋಕ್ಕಿಂತ ಮುಂಚೆನೇ ನಾವು ಅದನ್ನು ತಡೆಗಟ್ಟಿದ್ರೆ ಅದು ನಮಗೆ ಸಕ್ಸಸ್ ಚೆನ್ನಾಗಿರುತ್ತೆ. ಸೊ ನಮ್ಮಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಸೊ ಇದರಿಂದ ಏನಾಗುತ್ತೆ, ನಾವು ಅಲ್ಲಿ ಉಳ್ಕಲಾಗ್ತಾ ಇರೋದನ್ನು ಎಕ್ಸ್ರೇ ಮುಖಾಂತರ ನಿಮ್ಮ ನಿಮಿಷಗಳಲ್ಲೇ ನಾವು ತಿಳ್ಕೊಬೋದು. ಪಿಟ್ ಆ್ಯಂಡ್ ಫಿಷರಲ್ಲಿ ಏನಾದರೂ ಡೀಪ್ ಆಗ್ತಿದೆಯಾ ಅಥವಾ ಅದು ಒಂದೇ ಲೇಯರೇ. ಸೊ ನಾನು ಹೇಳ್ದಂಗೆ ಅಲ್ಲಿನ 3 ಪದರದಲ್ಲಿ 1ನೇ ಪದರಕ್ಕೆ ಅದು ಸೀಮಿತವಾಗಿದೆಯಾ, ಇದನ್ನು ನೋಡಿಕೊಂಡು ನಾವು ಸಿಮೆಂಟ್ ಹಾಕ್ಕೋಬೋದು. ಸಿಮೆಂಟ್ ಯೂಶಲಿ ನಾವು ಎಲ್ಲ ಥರ ನಾರ್ಮಲ್ ಸಿಮೆಂಟ್ ಹಾಕ್ಲಿಕ್ಕೆ ಬರಲ್ಲ, ಫ್ಲೋಬಲ್ ಕಾಂಪೋಸಿಟ್ಸ್ ಅಂತ ಹೇಳ್ತೀವಿ. ಹಾಕಿ UV ಲೈಟಲ್ಲಿ ನೀಟಾಗಿ ಕ್ಯೂರ್ ಮಾಡೋದ್ರಿಂದ ಅದು ಒಂದು ಬ್ಯಾರಿಯರ್ ಅಥವಾ ಅದೊಂದು ಪದರ ಥರ ಫಾರ್ಮ್ ಆಗುತ್ತೆ. ಇದೇನಾಗುತ್ತೆ, ಆಹಾರ ಶೇಖರಣೆ ಆದರೂ ಒಳಗಡೆ ಹೋಗ್ದಿರಾ, ನೀಟಾಗಿ ಕ್ಲೆನ್ಸ್ ಆಗುತ್ತೆ, ಅದರಿಂದ ನಿಮಗೆ ಉಳ್ಕಲ್ ಅಂತೂ ಪ್ರಿವೆಂಟ್ ಆಗುತ್ತೆ. ಸೊ ಈ ಇಮೇಜಲ್ಲಿ ನೀವು ನೋಡಬಹುದು,
ಸ್ಟೆಪ್ಸ್ ತೋರಿಸ್ತಾ ಇದ್ದಾರೆ ಈ ತರ ಡೀಪ್ ಪಿಟ್ ಅಂಡ್ ಫಿಷರ್ ಇದ್ದಾಗ ಯಾವ ರೀತಿ ನಾವು ಸಿಮೆಂಟ್ ಹಾಕ್ಬೋದು ಅಂತ. ಮೊದಲಿಗೆ ನಿಮಗೆ ಕಾಣಿಸ್ಬೋದು ಪಿಕ್ಚರ್, ಒಂದನೇ ಪಿಕ್ಚರ್ ಅಲ್ಲಿ ಪಿಟ್ ಅಂಡ್ ಫಿಷರ್ ಡೀಪ್ ಆಗಿರೋದು. ಎರಡನೇ ಪಿಕ್ಚರ್ ಅಲ್ಲಿ ಏನ್ ಮಾಡ್ತಿದ್ದಾರೆ, ಈ ಬ್ಲೂ ಕಲರ್ ಜೆಲ್ ನೀವೇನ್ ನೋಡ್ತಿದ್ದೀರಲ್ಲ ಆಸಿಡ್ ಎಚೆಂಟ್ ಅಂತ ಹೇಳ್ತೀವಿ, ಇದರಿಂದ ಇದನ್ನ ಸ್ವಲ್ಪ ಕ್ಲೆನ್ಸ್ ಮಾಡ್ಕೋತೀವಿ. ಕ್ಲೆನ್ಸ್ ಮಾಡಿದಾದ್ಮೇಲೆ ಅದನ್ನ ಡ್ರೈ ಮಾಡಿದಾಗ ನಮಗೆ ಒಂದು ರಫ್ ಸರ್ಫೇಸ್ ಬರುತ್ತೆ, ಅದಕ್ಕೆ ನಾವು ಬಾಂಡಿಂಗ್ ಏಜೆಂಟ್ ಅಂತ ಹೇಳ್ತೀವಿ, ಅದನ್ನು ಅಪ್ಲೈ ಮಾಡಿ ಈ ರೀತಿ ಯು ವಿ ಲೈಟ್ ಮುಖಾಂತರ ಕ್ಯೂರ್ ಮಾಡ್ತೀವಿ. ಕ್ಯೂರ್ ಮಾಡಿ ಅದಕ್ಕೆ ಇನ್ನೊಂದು ಸಿಮೆಂಟ್ ಪದರ ಹಾಕಿ ಸೊ ಈ ಥರ ಕ್ಲಿಯರ್ ಮಾಡ್ತೀವಿ. ನೀವು ಕಾಣ್ಬೋದು ಫಸ್ಟ್ ಪಿಕ್ಚರಲ್ಲಿ ಯಾವ ರೀತಿ ನಿಮಗೆ ಡೀಪ್ ಪಿಟ್ ಅಂಡ್ ಫಿಷರ್ ಇದೆಯಲ್ಲ, ಅದನ್ನು ನಾವಿಲ್ಲಿ ಸಿಮೆಂಟ್ ಹಾಕಿ ಈ ರೀತಿ ಕ್ಲೋಸ್ ಮಾಡಿರೋದು. ಇನ್ನೊಂದು ಪಿಕ್ಚರಲ್ಲೂ ತೋರಿಸ್ತೀನಿ ನೋಡಿ, ಈ ರೀತಿಯಾದ ಸಿಮೆಂಟ್ ಹಾಕಿದಾಗ ನಿಮ್ಮ ಹಲ್ಲಿನ ಮೇಲೆ ವೈಟ್ ಕಲರ್, ಸೊ ಇದು ನಿಮ್ಮ ಹಲ್ಲಿನ ಜೊತೆಲೇ ಬ್ಲೆಂಡ್ ಆಗುತ್ತೆ. ಸಿಮೆಂಟ್ ಹಾಕಿದ್ದೀವಿ ಅಂತ ಕೂಡ ನಿಮಗೆ ಗೊತ್ತಾಗಲ್ಲ. ಇದು ಕೂಡ ನೋಡ್ಬೋದು ಒಂದು ಪೇಷಂಟೇ, ಇಲ್ಲಿ ಡೀಪ್ ಪಿಟ್ ಅಂಡ್ ಫಿಷರ್ ಕಾಣ್ತಾ ಇದ್ದೀವಿ, ಅದೇ ರೀತಿ ಸಿಮೆಂಟ್ ಹಾಕಿ ಅದನ್ನು ಪ್ರಿವೆಂಟ್ ಮಾಡಿರೋದನ್ನು ಕೂಡ ನೋಡ್ಬೋದು, ಇಲ್ಲೂ ಕೂಡ ನೀವು ಕಾಣ್ಬೋದು. ಸೊ ಒಂದು ವಿಡಿಯೋ ಮುಖಾಂತರ ಕೂಡ ನಾನು ಪ್ರೊಸೀಜರ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ನಾವು ನೋಡ್ಬೋದು ಇದೇ ಮೋಲಾರ್ ಟೂತ್ ಅಲ್ಲಿ, ಇದನ್ನ ಡೀಪ್ ಪಿಟ್ ಅಂಡ್ ಫಿಷರ್ ಅಂತ ಹೇಳ್ತೀವಿ ನಾವು. ಸೊ ಇಂಥ ಟೈಮಲ್ಲಿ ಒಂದೊಂದ್ಸರಿ ಡೀಪ್ ಆದಾಗ ಇದನ್ನ ನಾವು ಲಾಂಗ್ ಆಗಿದೆಯಲ್ಲ ವರ್ಟಿಕಲ್, ಇದನ್ನ ಲ್ಯಾಟ್ರಲ್ ಫಿಷರ್ಸ್ ಅಂತ ಹೇಳ್ತೀವಿ. ವರ್ಟಿಕಲ್ ಫಿಷರ್ ಉದ್ದ ಆಗಿರುವಂಥದ್ದು, ಇದೆಲ್ಲ ಲ್ಯಾಟ್ರಲ್ ಫಿಷರ್. ಸೊ ಹಲ್ಲನ್ನು ತಗೊಂಡಾಗ ಏನಾಗುತ್ತೆ, ಈ ರೀತಿ ಡೀಪ್ ಪಿಟ್ ಅಂಡ್ ಫಿಷರ್ ಇದ್ದಾಗ ಒಂದೊಂದ್ಸರಿ ಆಹಾರ ಪದಾರ್ಥ ಇಲ್ಲಿ ಸೇರೋಕ್ಕೆ ಚಾನ್ಸ್ ಇರುತ್ತೆ. ಅಂಥ ಟೈಮಲ್ಲಿ ನಾವು ಟೂತ್ ಬ್ರಷಲ್ಲಿ ಬ್ರಷ್ ಮಾಡಿದ್ರು ಕೂಡ ಅದು ಕ್ಲೆನ್ಸ್ ಆಗಲ್ಲ, ಎಷ್ಟು ಒಂದಷ್ಟು ಹಲ್ಲು ಭಾಗದಲ್ಲೇ ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇದು ಏನಾಗುತ್ತೆ, ಕ್ರಮೇಣವಾಗಿ ಆಹಾರ ಸೇರ್ಪಡೆ ಆಗಿ ಆಗಿ ಅದು ಮೊದಲನೇ ಪದರದಲ್ಲೇ ಸೀಮಿತವಾಗಿದ್ದರೆ ಯಾವುದೇ ರೀತಿ ತೊಂದರೆ ನಿಮಗಾಗಲ್ಲ. ಒಂದು ವೇಳೆ ಅದೇ ರೀತಿಯಾಗಿ ಆಹಾರ ಪದಾರ್ಥವನ್ನು ಹಾಗೆ ಬಿಟ್ಟಲ್ಲಿ ಅದು ಒಳಕ್ಕೆ ಆಳದವರೆಗೂ ರೀಚ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಅವಾಗ ಬ್ರಷ್ ಮಾಡಿದ್ರೂ ಅದು ಶುಚಿ ಆಗಲ್ಲ ನೋಡಿ. ಇದು ನಮ್ಮ ಮೊದಲೇ ಪದರದಲ್ಲೇ ಇದೆ, ಇದು ಆಹಾರ ಪದಾರ್ಥ ಅಥವಾ ಡೀಪ್ ಪಿಟ್ ಏನನ್ಬೋದು. ಇನ್ ಕೇಸ್ ಅದೇನಾದರೂ ತುಂಬ ಒಳಕ್ಕೆ ಹೋದಾಗ ಇದು ನಿಮ್ಮ ಪಲ್ಪ್ ಚೇಂಬರ್ ಇರುತ್ತೆ, ಅದು ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ನಿಮಗೆ ಉಳ್ಕಲ್ಲಿಂದ. ಸೊ ಇಂಥ ಟೈಮಲ್ಲಿ ನಾವು ಇದು ಪಿಟ್ ಆ್ಯಂಡ್ ಫಿಷರ್ ಏನಿದೆ ಅದನ್ನು ಕ್ಲೀನ್ ಮಾಡ್ಕೋತೀವಿ. ಒಂದ್ಸರಿ ಇನ್ಸ್ಟ್ರೂಮೆಂಟ್ ಮುಖಾಂತರ ಕ್ಲೀನ್ ಮಾಡಿ ಅದಕ್ಕೆ ನಾವು ಸಿಮೆಂಟ್ ಹಾಕಿ ಪ್ರಿವೆಂಟ್ ಮಾಡ್ಬೋದು. ನೋಡಿ ಇವಾಗ ನಾವು ಜೆಲ್ ಹಾಕಿದ್ದೀವಿ, ಆ್ಯಸಿಡ್ ಎಚೆಂಟ್ ಜೆಲ್ ಅಂತ ಹೇಳ್ತೀವಿ ಇದನ್ನು. ಆ್ಯಸಿಡ್ ಎಚೆಂಟ್ ಜೆಲ್ ಹಾಕೋದ್ರಿಂದ ಇದು ಒಳಗಡೆ ಇನ್ನ ಸರ್ಫೇಸಲ್ಲಿ ಏನಾದರೂ ಆಹಾರ ಪದಾರ್ಥ ಶೇಖರಣೆ ಆಗಿದೆ ಅದೆಲ್ಲ ಕ್ಲೀನ್ ಆಗುತ್ತೆ. ಕ್ಲೀನ್ ಆದಮೇಲೆ ಇದನ್ನು ನೀಟಾಗಿ ಡ್ರಿಲ್ನ ಶೇಪ್ ಮಾಡ್ಕೋತೀವಿ, ಅದಾದಮೇಲೆ ಬಾಂಡಿಂಗ್ ಏಜೆಂಟ್ ಥರ ಹಾಕ್ತೀವಿ. ಸೊ ಅದು ನಿಮ್ಗೆ ನೀಟಾಗಿ ಫಿಲ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಒಂದ್ಸರಿ ಸಿಮೆಂಟ್ ಹಾಕಿ ನಾವು ಅಲ್ಟ್ರಾವಯೊಲೆಟ್ ಲೈಟ್ ಮುಖಾಂತರ ಕ್ಯೂರ್ ಮಾಡಿದ್ರೆ ಒಳ ಪದರಕ್ಕೆ ಅದು ಮತ್ತೆ ರೀಚ್ ಆಗಲ್ಲ. ಸೊ ಏನೇ ಆಹಾರ ಪದಾರ್ಥ ಶೇಖರಣೆ ಮಾಡಿದ್ರೂ ಅದು ಅಲ್ಲೇ ಕೂರಲ್ಲ. ಸೊ ಇದರಿಂದ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಡೀಪಾಗಿ ನಿಮ್ಮ ಬಾಯಲ್ಲಿ ಒಂದೊಂದ್ಸರಿ ನೀವು ನೋಡಿಕೊಂಡ್ರೆ ಕಪ್ಪು ಬಣ್ಣದ ರೇಖೆಗಳೇನಾದರೂ ಕಂಡಲ್ಲಿ ಹಲ್ಲಿನ ಮೇಲ್ಭಾಗದಲ್ಲಿ, ದಯವಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ಒಂದರಿಂದ ಅದು ಹಾಗೆ ಆಹಾರ ಶೇಖರಣೆ ಆಗಿ ಒಳಪದರಕ್ಕೆ ರೀಚ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇದನ್ನು ಕೂಡ ನಾವು ಪ್ರಿವೆಂಟ್ ಮಾಡಬಹುದು ಹೇಗಪ್ಪ ಅಂದರೆ, ಇದೇ ಪಿಟ್ ಆ್ಯಂಡ್ ಫಿಷರ್ ಸೀಲೆನ್ಸ್ ಮುಖಾಂತರ. ಸೊ ಈ ಮೂಲಕ ನಾನು ಎಲ್ಲರಿಗೂ ಹೇಳಕ್ಕೆ ಬಯಸ್ತೀನಿ, ದಯವಿಟ್ಟು ಒಂದ್ಸಲಿ ಆದರೂ ನಿಮ್ಮ ಊರಲ್ಲ ನಿಮ್ಮ ಬಾಯನ್ನು ನೀವೇ ಚೆಕ್ ಮಾಡ್ಕೊಳ್ಳಿ. ಆ ರೀತಿ ಆಗೋದ್ರೆ ಕಂಡು ಬಂದಲ್ಲಿ ನಮ್ದು ಯಾವುದೇ ಕ್ಲಿನಿಕ್ಗೆ ನೀವು ಹೋಗ್ಬೋದು, ನಿಮ್ಮ ನಿಯರೆಸ್ಟ್ ಬ್ರ್ಯಾಂಚ್ಗೆ ಹೋಗಿ ದಯವಿಟ್ಟು ನಿಮಗೆ ಸೂಕ್ತವಾದ ಟ್ರೀಟ್ಮೆಂಟ್ ತೊಗೊಳ್ಳಿ. ಪಿಟ್ ಆ್ಯಂಡ್ ಫಿಷರ್ ಸೀಲೆಂಟ್ ಕೂಡ ಒನ್ ಆಫ್ ದ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಿಂದ ಉಳ್ಕಲ್ ಪ್ರಿವೆಂಟ್ ಆಗುತ್ತೆ, ಸೊ ದಟ್ ಹಲ್ಲಿನ ಲೈಫ್ ಕೂಡ ತುಂಬ ದಿವಸವರೆಗೂ ಚೆನ್ನಾಗಿರುತ್ತೆ. ಸೊ ಥ್ಯಾಂಕ್ ಯು ಇಷ್ಟೊತ್ತು ಪೇಷನ್ಸ್ ಅಲ್ಲಿ ನಾನು ಮೇಡಿಕೇಳಿದ್ದಕ್ಕೆ. ಥ್ಯಾಂಕ್ ಯು.